नमस्कार, नान शर्मिता शेट्टी। सैंटो रवि सीआईडी वशक् जनवरी 30ने तारीखिन तनकानु सीआईडी वशक् कोर्ट आदेश मैसूर जिला मत्तु सत्र न्यायालय ई आदेश ಆಲ್ರೆಡಿ ಸ್ಯಾಂಟೊ ರವಿ ಕೇಸ್ನ ದಾಖಲೆಯನ್ನ ಮೈಸೂರಿನ ಅಧಿಕಾರಿಗಳು ಸಿಐಡಿ ಗೆ ವರ್ಗಾವಣೆ ಮಾಡಿದ್ದಾರೆ ಸಿಐಡಿ ಅಧಿಕಾರಿಗಳಿಗೆ ದಾಖಲೆಗಳನ್ನು ನಾವು ವರ್ಗಾವಣೆ ಮಾಡಿದೀವಿ ಅಂತ ಮೈಸೂರು ಪೊಲೀಸ್ ಆಯುಕ್ತ ರಮೇಶ್ ಬಾನೋತ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸೋ ಈಗ ಯಾವ ಯಾವ ಕೇಸ್ಗಳು ತನಿಖೆಗೆ ಬರುತ್ತೆ ಅನ್ನೋದು ಈಗಿರುವಂತ ಕುತೂಹಲ ಯಾಕಂದ್ರೆ ಎರಡನೇ ಪತ್ನಿ ಕೊಟ್ಟಂತ ದೂರಿನ ಆಧಾರದ ಮೇಲೆ ಎಫ್ಐಆರ್ ಆಗಿತ್ತು ಅದರ ಮೇಲೆ ಅರೆಸ್ಟ್ ಅನ್ನು ಮಾಡಲಾಗಿರುವುದು ಸ್ಯಾಂಟೊ ರವಿಯನ್ನ ಬಂದಸ್ ಕರ್ಕೊಂಡು ಬಂದ ಮೇಲೆ ರಾಜ್ಯಾದ್ಯಂತ ಸಂಚಲನ ಮೂಡಿಸಿದ್ದು ಆತ ಹೈಟೆಕ್ ವೇಷವಾಟಿಕೆ ದಂಧೆ ನಡೆಸುತ್ತಾ ಇದ್ದ ವರ್ಗಾವಣೆ ದಂಧೆ ನಡೆಸುತ್ತಾ ಇದ್ದ ಅಂತ ಆ ಎಲ್ಲದರ ಬಗ್ಗೆನೂ ಕೂಡ ತನಿಖೆ ಆಗುವಂತ ಸಾಧ್ಯತೆಗಳಿವೆ ಪ್ರಕರಣ ನಾವು ಈಗ ಮೊನ್ನೆ ಅರೆಸ್ಟ್ ಮಾಡಿ ಜುಡಿಷಿಯಲ್ ಕಸ್ಟಡಿ ಆದ ನಂತರ ನಿನ್ನೆ ಆ ಪ್ರಕರಣ ಸಿಐಡಿ ಗೆ ವರ್ಗಾವಣೆ ಆಗಿದೆ ನಿನ್ನೆ ಸಿಐಡಿ ಟೀಮ್ ನಿನ್ನೆ 11:30 12 ಗಂಟೆಗೆ ಸಿಐಡಿ ಟೀಮ್ ಬಂದಾಗ ನಾವು ಕೇಸ್ ಫೈಲ್ ಅವರಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ ಈಗ ಅವರು ತನಿಖೆ ಮಾಡ್ತಾ ಇದ್ದಾರೆ ಆನಂತರ ಈಗನು ಏನಿದೆ ಅವರು ಪೊಲೀಸ್ ಕಸ್ಟಡಿ ತಗೊಳ್ಳಕ್ಕೆ ಅವರನ್ನು ಅದು ಕೋರ್ಟಲ್ಲಿ ಇಟ್ಕೊಂಡಿದ್ದಾರೆ ಸೋ ಈಗ ಅದು ತನಿಖೆಯನ್ನು ಅವರೇ ಮಾಡ್ತಾರೆ ನಮ್ಮ ಕಡೆಯಿಂದ ನಮ್ಮ ಮೈಸೂರು ಪೊಲೀಸ್ ಕಡೆಯಿಂದ ಅವರಿಗೆ ಏನು ಸಹಾಯ ಸಹಕಾರ ಕೊಡಬೇಕು ನಾವು ಕೊಡ್ತೀವಿ ವಶಕ್ಕೆ ತಗೊಳ್ಳಕ್ಕೆ ಆಲ್ರೆಡಿ ಹಾಕಿದ್ದಾರೆ ಹಾಗೆ ಹಾಕಿದ್ದಾರೆ ಇವತ್ತು ಏನು ಬರಬಹುದು ಸರ್ ಈಗ ಸೆಂಟ್ರೋ ರವಿಯ ಪ್ರಕರಣವನ್ನು ಮೈಸೂರು ಪೊಲೀಸರು ಮಾಡ್ತಾ ಇದ್ದರು ಎನ್ಕ್ವೈರಿ ಆದರೆ ಒಂದು ಪಾರದರ್ಶಕವಾಗಿ ನಡೆಯಬೇಕು ಯಾವುದೇ ಒತ್ತಡಗಳು ಇರಬಾರ್ದು ಅಂತ ಹೇಳಿ ಯೋಚನೆ ಮಾಡಿ ಅದನ್ನು ಸಿಓಡಿಗೆ ವಹಿಸುವಂತ ನಿರ್ಣಯವನ್ನು ತಗೊಂಡಿದ್ದೀವಿ ಸಿಓಡಿನಲ್ಲಿ ಕೂಡ ಯಾರು ಪಿಎಸ್ಐ ಹಗರಣವನ್ನು ಎನ್ಕ್ವೈರಿ ಮಾಡ್ತಾ ಇದ್ದರು ಅದೇ ತಂಡಕ್ಕೆ ವಹಿಸಿದ್ದೇವೆ ಬಹಳ ಚೆನ್ನಾಗಿ ಎನ್ಕ್ವೈರಿ ಮಾಡಬೇಕು ಶಿಕ್ಷೆ ಆಗಬೇಕು ಯಾವುದೇ ರೀತಿ ತಪ್ಪಿಸ್ಕೊಳ್ಳಬಾರದು ಅನ್ನುವಂಥ ಒಂದು ಬದ್ಧತೆಯಿಂದ ಈ ಆದೇಶವನ್ನು ಮಾಡಲಾಗಿದೆ ಅವನ ಮೇಲೆ ಏನು ಈಗಾಗಲೇ ಅತ್ಯಾಚಾರ ಕೊಲೆ ಬೆದರಿಕೆ ಹಲ್ಲೆ ಮತ್ತು ವರದಕ್ಷಿಣೆ ಕಿರುಕುಳ ಇವೆಲ್ಲದರ ಜೊತೆಗೆ ಇನ್ನೂ ಬೇರೆ ಬೇರೆ ಪ್ರಕರಣಗಳು ಯಾವುದಿದ್ದಾವೆ ಅವನು ಕೂಡ ಸ್ಯಾಂಟೊ ರವಿಯನ್ನು ಸಿಐಡಿ ವಶಕ್ಕೆ ನೀಡಲಾಗಿದೆ ಮೈಸೂರು ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಈ ಆದೇಶವನ್ನು ಕೊಟ್ಟಿದೆ ಜನವರಿ 30ನೇ ತಾರೀಕಿನ ತನಕನೂ ಕೂಡ ಸಿಐಡಿ ವಶದಲ್ಲಿ ಇರುವಂತೆ ಆದೇಶವನ್ನು ನೀಡಲಾಗಿದೆ ಈ ಹಂತದಲ್ಲಿ ಈಗ ಸಿಐಡಿ ಅಧಿಕಾರಿಗಳು ಒಂದಿಷ್ಟು ಪ್ರಶ್ನೆಗಳನ್ನು ಆತನಿಗೆ ಕೇಳ್ತಾರೆ ಇಲ್ಲಿ ಪತ್ನಿ ಕೊಟ್ಟಂತ ದೂರು ಮಾತ್ರ ಅಲ್ಲ ಬೇರೆ ಬೇರೆ ಪ್ರಕರಣಗಳು ಕೂಡ ತನಿಖೆ ನಡೆಸುವಂತ ನಿರೀಕ್ಷೆಗಳಿದೆ ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಚಂದ್ರ ಮಂಜುನಾಥ್ ಈಗ ಸಿಐಡಿ ವಶಕ್ಕೆ ಹೋದ ನಂತರ ಯಾವ್ಯಾವ ಕೇಸ್ ಬಗ್ಗೆ ತನಿಖೆ ನಡೆಯುತ್ತೆ ಅಂತ ಸಹಜವಾಗಿ ಕುತೂಹಲ ಇದೆ ಅಫ್ಕೋರ್ಸ್ ಒಂದು ಅರೆಸ್ಟ್ ಆಗಿರೋದು ಈಗ ಎರಡನೇ ಪತ್ನಿ ಕೊಟ್ಟಂತ ದೂರಿನ ಮೇಲೇನೆ ಇದು ಬಿಟ್ಬಿಟ್ಟು ನಾವು ನೋಡೋದಾದ್ರೆ ಹೈಟೆಕ್ ವೇಷವಾಟಿಕೆ ದಂಧೆ ಇರ್ಬೋದು ಜೊತೆಗೆ ಟ್ರಾನ್ಸ್ಫರ್ ದಂಧೆ ಇರ್ಬೋದು ಹೀಗೆ ಹತ್ತು ಹಲವಾರು ಪ್ರಕರಣದಲ್ಲಿ ಆತನ ಮೇಲೆ ಆರೋಪ ಇರೋದ್ರಿಂದ ಯಾವ್ಯಾವ ಕೇಸಸ್ಗಳು ರಿಓಪನ್ ಆಗ್ಬೋದು ಶರ್ಮಿತಾ ಖಂಡಿತವಾಗ್ಲೂ ಈ ಹಿಂದೆ ಸ್ಯಾಂಟರ್ ರವಿ ರವಿ ಮೇಲೆ ಸಾಕಷ್ಟೊಂದು ಕೇಸ್ಗಳಿತ್ತು ಅದೆಲ್ಲವೂ ಕೂಡ ಕೆಲವು ಕೇಸ್ಗಳಲ್ಲಿ ಬಿ ರಿಪೋರ್ಟ್ಗಳನ್ನು ಹಾಕಲಾಗಿತ್ತು ಆದರೆ ಎರಡನೇ ಪತ್ನಿ ಏನು ಮೈಸೂರಿನ ಅಲ್ಲಿ ಒಂದು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರು ಅದರ ಬೆನ್ನಲ್ಲೇ ಒಂದು ಏಕಾಏಕಿ ಕಂಪ್ಲೀಟ್ ಆಗಿ ಒಂದು ಇನ್ವೆಸ್ಟಿಗೇಷನ್ ಅನ್ನು ಕೈಗೆತ್ತಿಕೊಂಡಿದ್ದ ಪೊಲೀಸ್ ಅಧಿಕಾರಿಗಳು ಸ್ಯಾಂಟರ್ ರವಿ ತಲೆ ಮರೆಸ್ಕೊಂಡಿದ್ದ ಅದಾದ ನಂತರ ಅವನನ್ನು ಅರೆಸ್ಟ್ ಮಾಡ್ಕೊಂಡು ಬಂದ ಮೇಲೆ ಕಂಪ್ಲೀಟ್ ಆಗಿ ಸ್ಯಾಂಟರ್ ರವಿ ಹಿನ್ನೆಲೆಯನ್ನು ಕೆದಕ್ತಾ ಹೋದಾಗ ಈತ ಅಂದ್ರೆ ಒಂದು ಹುಡುಗಿಯರ ಸಪ್ಲೈ ಮಾಡ್ತಾ ಇದ್ದೇನೆ ಅನ್ನೋದು ಕೂಡ ಗೊತ್ತಾಗಿರ್ತಕ್ಕಂಥದ್ದು ಜೊತೆಗೆ ಇನ್ನೊಂದು ಏನಂತಂದ್ರೆ ಈತ ಮಾಮೂಲಿಯಾಗಿ ಟ್ರಾನ್ಸ್ಫರ್ಸ್ ದಂಧೆಗಳಲ್ಲಿ ಕೂಡ ಹಿಡಿದಿರ್ತಕ್ಕಂಥದ್ದು ಇನ್ನ ಬೇರೆ ಬೇರೆ ರೀತಿಯಲ್ಲಿ ಯಾವ್ಯಾವ ಒಂದು ಪೊಲೀಸರಿಗೆ ಬೆದರಿಕೆ ಕೂಡ ಹಾಕಿದ್ದಾರೆ ಅನ್ನೋ ರೀತಿಯಲ್ಲಿ ಕೂಡ ಆರೋಪಗಳು ಕೂಡ ಈಗ ಸದ್ಯಕ್ಕೆ ಕೇಳಿ ಬರ್ತಾ ಇರ್ತಕ್ಕಂಥದ್ದು ಸದ್ಯಕ್ಕೆ ಸಿಇಡಿ ಅಧಿಕಾರಿಗಳಿಗೆ ಈಗ 14 ದಿನ ಒಂದು ಪೊಲೀಸ್ ಕಸ್ಟಡಿ ಕೊಟ್ಟಾದ್ಮೇಲೆ ಕಂಪ್ಲೀಟ್ ಆಗಿ ಡ್ರಿಲ್ ಅನ್ನು ಮಾಡ್ತಾ ಇರ್ತಕ್ಕಂಥದ್ದು ಯಾವ ರೀತಿ ಅಂತಂದ್ರೆ ಈ ಸಿಇಡಿ ಅಂದ್ರೆ ಈ ಸೆಂಟರ್ ರವಿಯ ಹಿಂದಿನ ಹಿನ್ನೆಲೆಗಳೇನು ಆಕೆ ಪತ್ನಿಯನ್ನು ಕೂಡ ಒಂದ್ ಕಡೆ ಕರೆಸ್ತಾರೆ ಜೊತೆಗೆ ಇಬ್ಬರನ್ನು ಕೂಡ ಸಮಕ್ಷ ಅಂದ್ರೆ ಇಬ್ಬರನ್ನು ಆಪೋಸಿಟ್ ಕೂತ್ಕೊಂಡೆ ಹೇಳಿಕೆಗಳನ್ನ ಪಡ್ಕೊಳ್ತಾ ಇರ್ತಕ್ಕಂಥದ್ದು ಆರೋಪಗಳನ್ನ ಪಡ್ಕೊಳ್ತಾ ಇರ್ತಕ್ಕಂಥದ್ದು ಅಂದ್ರೆ ಸೆಂಟರ್ ರವಿ ಪತ್ನಿಯ ಹೇಳಿಕೆಗಳನ್ನ ಜೊತೆಗೆ ಈ ಹಿಂದೆ ಪೊಲೀಸ್ ಅಧಿಕಾರಿಗಳ ಟ್ರಾನ್ಸ್ಫರ್ ದಂಧೆಯಲ್ಲಿ ಯಾರೆಲ್ಲ ಇದ್ರು ಜೊತೆಗೆ ಈತನ ಈ ಸಪೋರ್ಟಿವ್ ಆಗಿ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ರಾಜಕಾರಣಿಗಳು ಯಾರು ಅಂತ ಕಂಪ್ಲೀಟ್ ಆಗಿ ಸಿಇಡಿ ಅಧಿಕಾರಿಗಳು ಒಂದು ಇನ್ವೆಸ್ಟಿಗೇಷನ್ ಪ್ರೊಸೆಸ್ ಅನ್ನು ಕೂಡ ಶುರು ಮಾಡಲಿರ್ತಕ್ಕಂಥದ್ದು ಸದ್ಯಕ್ಕೆ ಇವತ್ತು ಏನೊಂದು ರಮೇಶ್ ಬಾನತ್ ಏನಿದ್ರೆ ಮೈಸೂರಿನ ಕಮಿಷನರ್ ಅವರು ಫೈಲ್ಗಳನ್ನು ಇವತ್ತೆಲ್ಲವನ್ನು ಕಂಪ್ಲೀಟ್ ಆಗಿ ಏನೇನು ತನಿಖೆ ಮಾಡಿದ್ರು ಇಲ್ಲಿವರೆಗೂ ಕೂಡ ಆ ಕಂಪ್ಲೀಟ್ ಫೈಲ್ ಅನ್ನು ಇವತ್ತು ಸಿಇಡಿ ಅಧಿಕಾರಿಗಳಿಗೆ ಹಸ್ತಾಂತರನ್ನು ಕೂಡ ಮಾಡಿರ್ತಕ್ಕಂಥದ್ದು ಜೊತೆಗೆ ಈಗಾಗಲೇ ಸಿಇಡಿ ಅಧಿಕಾರಿಗಳು ನಾಳೆಯಿಂದ ಅಂದ್ರೆ ಏನೊಂದು ಸೆಂಟರ್ ರವಿಗೆ ಒಂದು ಡ್ರಿಲ್ ಅನ್ನು ಪ್ರಾರಂಭ ಮಾಡ್ತಾ ಇರ್ತಕ್ಕಂಥದ್ದು ಯಾಕೆಂತ ಹೇಳಿದ್ರೆ ಆತ ತಲೆಮರೆಸ್ಕೊಂಡು ಸುಮಾರು 10
दिन यार सपोर्टिव आगो यार आतनल निंतूर केरला केरला मुखातर गुजरात अहमदाबाद तलपल यार राजणी अस्त आता प्रतियो तनिखेन कैगोलता ट्विस्ट ऐन सैंड्र रवि केस बरी सैंड्र रवि केस अल सीईडी को साकु केस क्लीन चिट आगे बरता अदे रीतिया सीईडी केस हस्तांतर आगे सैंड्र रवि केस कूड़ा क्लीन चिट आगे बरता अक्ष प्रश्न जनर वलयू कल का या बरी सैंड्रो केस अल हिंदे पीएसआई हगरण आगिबू बेरे बेरे रीतल हगरण अगर मोन्े मोन्े अस्े ईश्वरप कॉन्ट्राक्टर बेसिस सा प्रकरण नीत अदरलू ईश्वरप सीईडी अधिकारी तनिखे मे क्लीन चिट कोल साकु तनिखे कईगोलता हे केसू सीईडी के वर्गण आए इन केवल तिंगलून क्लीन चिट आगे होगे बरतना सैंड्रो रवि अब जनर मत सद्य के शर्मिता अट्ठारे सैंड्रो रवियन इन्वेस्टिगेशन हिंतियान अलीगेशन बेस्ड अलीगेशन जो काटन पेटेल सैंड्रो रवि एसीपी विरुद्ध ह्यूमन राइट्स कंप्लेंट आस कई अद्वर जन एसीपी कोदंडराम ऐन केंगेरी गेट इंस्पेक्टर आगे केंगेरी गेट एसीपी आगे इन अद्र जो गिरी अंत चिक्पेटे एसीपी आगे केल बरतार जन एसीपी अंदर ह्यूमन राइट्स सैंड्रो रवि विरुद्ध केस मत इंस्पेक्टर हाईकोर्ट मोरे गोतारेट्रो रवि कंप्लीट आगे ड्रिल शुरू पोलिस इलाके अदरलू सीईडी अधिकारी मुंदा शर्मिता मंजुनाथ चंद्र क्षण कांग्रेस अत मुखमा शिवलिंगेगौड़ के शाक आगे शिवलिंगेगौड़ कांग्रेस सेर्पड़ बेड अंत के बंद अरसीकेरे कांग्रेस कार्यकर्तर सभे माडिदारे सभेयल्लि ई आग्रहवन्न कार्यकर्तरु माडिदारे क्षेत्रदल्लि 25 वर्षगळिंद कांग्रेस्गोस्कर नावेल्लरू केलस माड्ता इद्दीवि गोवर्धन अच्चुव मेट्रो बाबु इब्बरल्लि ओब्बरन्न निल्लिसि अंद्रे अवरिब्बरल्लि ओब्बरिगे टिकेट कोडि अभ्यर्थियन्नागि माडि नम्म पक्षदवरिगे टिकेट कोडि अंत हेळि सभे माडुव मूलक ओत्तायवन्न माडिदारे शिवलिंगेगौड्रु इवाग जेडीएस अल्लि इर्तार अथवा कांग्रेस्गे होग्तार ई बग्गे गोंदलगळिदे बहुतेक अवरु कांग्रेस्से सेर्पडे आग्तारे अंत हेळलाग्तिदे अल्ल ई हंतदल्लि और कांग्रेस सेर्पड़े बेड़ा टिकेट को बेड़ा 25 वर्ष कांग्रेस नावे दुड़ी केस गोवर्धन अथवा मेट्रो बाबू इविबरलूब्री को अभ्यर्थिया अद्नबिटू शिवलिंगेगौड़े को नमद असमाधान इत अंत आ सभे मूलक उत्ताय ನೀವು ನಡ್ರಿ ನಾವು ಆಗ್ತಂಗ ನೋಡ್ಕೊಂತೀನಿ ಇದು ಹೇಳ್ತಾರೆ ಎಲ್ಲ ಸ್ವಾಭಿಮಾನಿಗಳು ಕಾಂಗ್ರೆಸ್ ಕಾರ್ಯಕರ್ತರು ಒಂದಿದೀವಿ ಏನಾದ್ರು ಆಗಬೇಕು ಅಂದ್ರೆ ಯಾರು ಒಬ್ಬರು ನಮ್ಮಲ್ಲೇ ಒಬ್ಬರು ಕ್ಯಾಂಡಿಡೇಟ್ ಆಗಿ ಟಿಕೆಟ್ ಕೊಡ್ತಾರೋ ಬಿಡ್ತಾರೋ ಕೊಟ್ಟಾದ ಮೇಲೆ ಹೈಕಮಾಂಡ್ ಇಲ್ಲಿ ಬರಬೇಕು ಅಂದ್ರೆ ಒಬ್ಬರು ಕ್ಯಾಂಡಿಡೇಟ್ ಆಯ್ಕೆ ಮಾಡ್ಕೊಳ್ಳಿ ಚಿನ್ನ ಇರುತ್ತೋ ಬಂಡಾಯ ನಿಂತ್ಕೊಂತಿರೋ ಹೆಂಗ್ ನಿಂತ್ಕೊಂತಿರೋ ಗೊತ್ತಿಲ್ಲ ಅವತ್ತು ಹೈಕಮಾಂಡಿಗೆ ಮುಟ್ಟುತ್ತೆ ಅವತ್ತು ನಿಮ್ಮ ಹತ್ರ ಬರ್ತಾರೆ ಅನ್ನೋ ಭಾವನೆ ನನಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ ಇಲ್ಲ ಅಂತಂದ್ರೆ ನಾವು ಭಾಷಣ ಸಂಹಿತ ಇಲ್ಲಿ ಫಾಲೋ ತಿಂದಿ ವರ್ಲ್ಡ್ ವೀಕ್ ಅವ್ರಿಗೂ ಗೊತ್ತಿರುತ್ತೆ ಬಿಡಯ್ಯ ಅಲ್ಲೆಲ್ಲ ಒಂದ್ ನಾಕ್ದೇನ್ ಕೂತ್ಕೊಂಡ್ ಕೀಸ್ತರಂತೆ ನಾನು ಅನ್ಸ್ಕೊಳತ್ ಬೇಡ ಅಂದ್ರೆ ಸ್ವಾಭಿಮಾನಿಗಳು ನಾವ್ ಇದ್ದೀವಿ ನಮ್ ಶಕ್ತಿ ತೋರಿಸ್ಬೇಕು ಅಂದ್ರೆ ಇಬ್ರೊಳಗೆ ಯಾರು ಒಬ್ರು ನಿಲ್ಸಿ ಅದೇನಾಗತ್ ನೋಡೋಣ ಸೋಲು ಅಂತ ಕೊಡ್ತಾರೋ ಬಿಡ್ತೀವ ಅದ್ ಬೇರೆ ಪ್ರಶ್ನೆ ಶಕ್ತಿ ಪ್ರದರ್ಶನ ಮಾಡೋಣ ಅಂತ ನನ್ನ ಭಾವನೆ ಇದೆ ಆಮೇಲೆ ಹೈಕಮಾಂಡ್ ಬಂದೇ ಬರುತ್ತೆ ಹೈಕಮಾಂಡ್ ಈಗ ಕರೆದ್ರು ಬರ್ತಾ ಇಲ್ಲ ಬನ್ನಿ ಬರ್ತೀವಿ ಬರ್ತೀವಿ ಇದು ಕಾಂಗ್ರೆಸ್ ದ ಕಾರ್ಯಕರ್ತರು ಮಾಡಿದಂತ ಸಭೆಯಲ್ಲಿ ಮಾಡಿರೋ ಆಗ್ರಹ ಮತ್ತೆ ಒತ್ತಾಯ ನಮ್ಮ ಪಕ್ಷದವರಿಗೆ ಟಿಕೆಟ್ ಕೊಡಿ ಯಾಕಂದ್ರೆ ಕ್ಷೇತ್ರದಲ್ಲಿ 25 ವರ್ಷಗಳಿಂದ ನಾವೆಲ್ಲ ಒಗ್ಗಟ್ಟಾ ಕೆಲಸ ಮಾಡ್ತಾ ಇದೀವಿ ಈ ಹಂತದಲ್ಲಿ ಶಿವಲಿಂಗೇಗೌಡರಿಗೆ ಟಿಕೆಟ್ ಕೊಟ್ರೆ ಅದು ಹೆಂಗೆ ನಾವು ಅದನ್ನ ಹೆಂಗ್ ಸ್ವೀಕಾರ ಮಾಡೋದು ಅವರಿಗೆ ಟಿಕೆಟ್ ಕೊಡೋದು ಬೇಡ ಫಸ್ಟ್ ಆಫ್ ಆಲ್ ಅವರು ಕಾಂಗ್ರೆಸ್ ಸೇರ್ಪಡೆ ಆಗೋದೇ ಬೇಡ ಅಂತ ಹೇಳಿ ಕಾರ್ಯಕರ್ತರು ಒತ್ತಾಯ ಮಾಡಿದ್ದಾರೆ ಇನ್ನೊಂದು ಕಡೆ ಗೋವರ್ಧನ್ ಅಥವಾ ಮೆಟ್ರೋ ಬಾಬು ಇವರಿಬ್ಬರಲ್ಲಿ ಒಬ್ಬರಿಗೆ ಟಿಕೆಟ್ ಕೊಟ್ರೆ ನಾವು ಕೆಲಸ ಮಾಡ್ತೀವಿ ಅನ್ನೋ ಸಂದೇಶವನ್ನು ಕೂಡ ಈ ಸಭೆಯಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು ರವಾನೆ ಮಾಡಿದ್ದಾರೆ ಬಟ್ ಶಿವಲಿಂಗೇಗೌಡರಿಗೆ ಈಗ ಶಾಕ್ ಎದುರಾಗಿರೋದು ಈಗ ಜೆಡಿಎಸ್ ಆಲ್ಮೋಸ್ಟ್ ಅವರು ಬಿಡ್ತಾರೆ ಕಾಂಗ್ರೆಸ್ ಸೇರ್ಪಡೆಗೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ ಒಂದು ಮುಹೂರ್ತ ನೋಡ್ಕೊಂಡು ಈಗ ಸೇರ್ಪಡೆ ಆಗೋ ನಿರೀಕ್ಷೆಗಳಿದೆ ಇದೆ ವಿಷಯವಾಗಿ ಮಾತಾಡೋದಕ್ಕೆ ಮೆಟ್ರೋ ಬಾಬು ಅವರು ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ಮೆಟ್ರೋ ಬಾಬು ಅವರೇ ನಮಸ್ಕಾರ ನಮಸ್ಕಾರ ಈಗ ನಿಮಗೆ ಅಥವಾ ಗೋವರ್ಧನ್ ಇಬ್ಬರಿಗೆ ಒಬ್ಬರಿಗೆ ಟಿಕೆಟ್ ಕೊಡ್ಲಿ ಅಂತ ಹೇಳಿ ಇವತ್ತಿನ ಸಭೆಯಲ್ಲಿ ಒಂದು ಒತ್ತಾಯವನ್ನ ಮಾಡಿದ್ದಾರೆ ಸಭೆಗೆ ನೀವು ಹೋಗಿದ್ರಾ ಹೌದು ಮೇಡಂ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೂಡ ಆಕಾಂಕ್ಷಿ ಜೊತೆಗೆ ಹಾಗಾಗಿ ನಮ್ಮ ನೇತೃತ್ವದಲ್ಲೇನೆ ಅದು ಸಭೆ ನಡೆದಿರೋ ಕಾರ್ಯಕರ್ತರ ಸಭೆ
ಸೊ ಎರಡು ಬ್ಲಾಕ್ ಅಧ್ಯಕ್ಷರ ನೇತೃತ್ವದಲ್ಲೇ ಕಾರ್ಯಕರ್ತರ ಸಭೆ ನಡೆದಿರೋದ್ರಿಂದ ನಾನು ಹೋಗ್ಲೇಬೇಕಾಗಿರುತ್ತೆ. ಸರಿ, ಈಗ ಶಿವಲಿಂಗೇಗೌಡರು ಕಾಂಗ್ರೆಸ್ ಸೇರ್ಪಡೆಗೆ ವಿರೋಧ ಯಾಕೆ? ಶಿವಲಿಂಗೇಗೌಡರು ಜೆಡಿಎಸ್ ನಲ್ಲಿದ್ದವರು, ನಾವು ಅವರ ಅನುಪಸ್ಥಿತಿಯಲ್ಲಿ ಕೂಡ 15 ವರ್ಷ ಕಾಂಗ್ರೆಸ್ ಪಕ್ಷವನ್ನ ಸದೃಢವಾಗಿ ಕಟ್ಟಿದೀವಿ. ಶಿವಲಿಂಗೇಗೌಡರೇ ಅವರ ವರಿಷ್ಠ ಹತ್ರ ನಾಯಕರ ಹತ್ರ ಎಚ್ ಡಿ ರೇವಣ್ಣ ಅವ್ರ ಹತ್ರ ತಮ್ಮ ಮಾಧ್ಯಮಗಳ ಮೂಲಕ ನನಗೂ ಗೊತ್ತಾಗಿರೋದು. ಸೊ ಅವರು ನಾನ್ ಜೆ ಡಿ ಎಸ್ ಅಲ್ಲಿ ನಿಂತ್ರೆ ಗೆಲ್ಲಲ್ಲ ಅಂತ ಅವ್ರ ಬಾಯಿಂದ ಅವರೇ ಹೇಳ್ಕೊಂಡು ನಾನ್ ಕಾಂಗ್ರೆಸ್ ಬರ್ತೀನಿ ಅಂತ ಹೊರಟಿರೋದ್ರಿಂದ ಕಾಂಗ್ರೆಸ್ ಗೆಲ್ಲತ್ತೆ ಅಂತ ಅವ್ರು ಬರ್ತಾ ಇದಾರೆ. ಸೊ ಕಾಂಗ್ರೆಸ್ ಗೆಲ್ಲತ್ತೆ ಅಂತ ಯಾರೊಬ್ಬ ಯಾಕೆ ಬರ್ಬೇಕು? ಕಾಂಗ್ರೆಸ್ ಪಕ್ಷಕ್ಕೆ ದುಡ್ದವರು ಕಾರ್ಯಕರ್ತರು ಯಾಕೆ MLA ಆಗ್ಬಾರ್ದು ಅನ್ನೋ ಒಂದೇ ಒಂದು ನಮ್ಮ ಉದ್ದೇಶ. ಈಗ ನಿಮ್ಮ ಅಭಿಪ್ರಾಯ ಮತ್ತೆ ಪಕ್ಷದ ಕಾರ್ಯಕರ್ತರ ಅಭಿಪ್ರಾಯ ಇವತ್ ಸಭೆಯಲ್ಲಿ ವ್ಯಕ್ತವಾಯಿತು. ಅವ್ರು ಏನ್ ಒತ್ತಾಯ ಮಾಡಿದ್ರು ನಾವು ಕೇಳಿಸ್ಕೊಂಡ್ವಿ ಮೆಟ್ರೋ ಬಾಬು ಅವರೇ. ಒಂದ್ ವೇಳೆ ಪಕ್ಷದ ಹಿರಿಯ ನಾಯಕರು, ಪ್ರಮುಖ ನಾಯಕರು ಸಿದ್ದರಾಮಯ್ಯ ಅವರು ಅಥವಾ ಡಿ ಕೆ ಶಿವಕುಮಾರ್ ಅವರೇ ಕೂರಿಸಿ ಮಾತಾಡಿಸಿ ಇಲ್ಲ ಶಿವಲಿಂಗೇಗೌಡರಿಗೆ ಟಿಕೆಟ್ ಕೊಡೋಣ ನೀವೆಲ್ಲ ಕೆಲಸ ಮಾಡಿ ಅಂತ ಹೇಳಿದ್ರೆ ಪಕ್ಷದ ತೀರ್ಮಾನಕ್ಕೆ ಕೆಲವು ಸಂದರ್ಭದಲ್ಲಿ ನಾವು ಭದ್ರಾಗ್ಬೇಕಾಗುತ್ತೆ. ಆದ್ರೂ ಕೂಡ ನಮ್ಮ 15 ವರ್ಷ ಫಲನ ಈ ಶ್ರಮನು ಕೂಡ ನಾವು ಪಕ್ಷದ ವರಿಷ್ಠರಿಗೆ ಅರ್ಥ ಮಾಡಿಸ್ತೀವಿ. ಆ ಅರ್ಥ ಮಾಡಿಸಿ ನಾವು ಪಕ್ಷದ ಟಿಕೆಟ್ ಅನ್ನ ತಗೊಂಡು ಚುನಾವಣೆಯಲ್ಲಿ ಸ್ಪರ್ಧಿಸ್ತೀನಿ ಅನ್ನೋ ನಂಬಿಕೆ ನನಗಿದೆ. ಓಕೆ, ಒಂದ್ ವೇಳೆ ನಾನ್ ಹೇಳದಂಗೆ ನಾಯಕರು ಮನವೊಲಿಸಿ ಶಿವಲಿಂಗೇಗೌಡರಿಗೆ ಟಿಕೆಟ್ ಅನೌನ್ಸ್ ಮಾಡಿದ್ರೆ ಈಗ ನೀವು ಟಿಕೆಟ್ ಆಕಾಂಕ್ಷಿ ಆಗಿರೋದ್ರಿಂದ ಬಂಡಾಯ ಅಭ್ಯರ್ಥಿಯಾಗಿ ಅಥವಾ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ಲುವಂತ ಏನಾದ್ರು ಬೆಳವಣಿಗೆ ಅಥವಾ ಅದಕ್ಕೆ ಬೇಕಾದಂತ ಸಿದ್ಧತೆ ಏನಾದ್ರು ಆಗ್ತಿದ್ಯಾ? ಕಾಂಗ್ರೆಸ್ ಪಕ್ಷದಲ್ಲಿದ್ದೀವಿ, ಕಾಂಗ್ರೆಸ್ ಪಕ್ಷ ನಮ್ಮನ್ ಕೊನೆವರೆಗೂ ಕೈ ಬಿಡಿಲ್ಲ ಅನ್ನೋ ನಂಬಿಕೆ ನಮ್ಗಿದೆ ಮೇಡಮ್. ಕಾಂಗ್ರೆಸ್ ಪಕ್ಷ ನಮ್ಮನ್ ಕೈ ಬಿಡೋದಿಲ್ಲ. ಬದಲಾದ ಕಾಲಘಟ್ಟದಲ್ಲಿ ಏನ್ ಬೇಕಾದ್ರೂ ಆಗ್ಬಹುದು ರಾಜಕಾರಣದಲ್ಲಿ, ಅದಕ್ಕೆ ಆಪ್ಷನ್ಸ್ ಕೇಳ್ತಾ ಇದೀನಿ. ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಆಗ್ಬಹುದು ಮೇಡಮ್, ಇಲ್ಲ ಅಂತ ಅಲ್ಲ, ಬಟ್ ಬದಲಾಗೋದಿಲ್ಲ ಅನ್ನೋ ಬಲವಾದ ನಂಬಿಕೆ ನನ್ಗಿದೆ. ಓಕೆ, ಒಂದ್ ವೇಳೆ ಶಿವಲಿಂಗೇಗೌಡರಿಗೆ ಟಿಕೆಟ್ ಕೊಟ್ರೆ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ರೆ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಇವತ್ತು ಸಭೆಯಲ್ಲಿ ಏನಾದ್ರು ಡಿಸಿಷನ್ ತಗೊಂಡಿದ್ದೀರಾ? ಸದ್ಯಕ್ಕೆ ಆ ತರದ ಯಾವ್ದೇ ತೀರ್ಮಾನ ಕೊಡೋಕೆ ಸಭೆ ಮೇಲೆ ಆಗಿಲ್ಲ ಮೇಡಮ್. ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ದುಡಿದವ್ರಿಗೆ ಟಿಕೆಟ್ ಕೊಡಬೇಕು ಅನ್ನೋ ತೀರ್ಮಾನಕ್ಕೆ ನಾವು ಸಭೆ ಮೇಲೆ ಬಂದಿದ್ದೀವಿ. ಫೈನ್, ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ. ಥ್ಯಾಂಕ್ ಯು ಸೋ ಮಚ್ ಮೆಟ್ರೋ ಬಾಬು ಅವರೇ, ನ್ಯೂಸ್ 18 ಗೆ ರಿಯಾಕ್ಷನ್ ಕೊಟ್ಟಿದ್ದಕ್ಕೆ.